ಅಮ್ಮ ಸಾಕ್ಷಿ ನಿನ್ ಮೇಲೆ ಎಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ಲು, ಆದ್ರೆ ಇವತ್ತು ಅವಳ ಸಾವಿಗೆ ನೀನೇ ಕಾರಣ ಆಗ್ಬಿಟ್ಟೆ. ತಂಗಿ ಅಂತೂ ನೋಡ್ದೆ, ಅವಳ ಮೇಲೆ ಆಟ ಹೊತ್ತಿಸ್ಬಿಟ್ಟೆಲ್ಲೋ. ರಕ್ತ ಹೀರೋ ಕತ್ತಿಗೂ ಬುದ್ಧಿ ಕಲ್ಸೋ ಕತ್ತಿರುತ್ತೆ. ಆದ್ರೆ ನೀನ್ ಇಷ್ಟೊಂದು ಕಟ್ಕ ಆಗ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಮ್ಮ ಬೇಕಾದ್ರೆ ನೀವೇ ನಿಮ್ ಕೈಯಾರ ನನ್ನ ಕೊಂದು ಬಿಡಿ. ಮಾಡ್ದಿರೋ ತಪ್ಪಿಗೆ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ಬೇಡಮ್ಮ. ಪ್ರತಿದಿನ ಎಲ್ರೂ ಚುಚ್ಚು ಮಾತಿಗೆ ಸಾಯ್ತಾ ಇರೋಳು ನಾನು. ಯಾಕೇಳು, ನಿನ್ನಂತ ಮಗನಿಗೆ ಜನ್ಮ ಕೊಟ್ನಲ್ಲ, ಅದಕ್ಕೆ ಎಲ್ರೂ ಒಂದೇ ಸಲ ಸತ್ತು ಬಿಡ್ತಾರೆ. ಆದ್ರೆ ನಾನು ಹಾಗಲ್ಲ. ನಿನ್ನಿಂದಾಗಿ ಪ್ರತಿ ಕ್ಷಣ ಪ್ರತಿ ದಿನ ಸಾಯ್ತಾ ಇದ್ದೀನಿ. ಮಾಡೋದೆಲ್ಲ ಮಾಡ್ಬಿಟ್ಟು ಸಾಕ್ಷಿ ಸಾವಿಗೆ ಕಾರಣ ಆಗಿದ್ದು ಅಲ್ದೆ ಇಲ್ಲಿ ಬಂದು ನಾಟಕ ಆಡ್ತಾ ಇದೀಯಾ. ಶಿಕ್ಷೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ಇದೆಯಾ. ಅದಕ್ಕೆ ನಾನು ನಿನ್ ದೇಶ ಸೇವೆ ಮಾಡ್ತಾ ಇದೀಯಾ, ಶತ್ರುಗಳನ್ನ ಕೊಂದು ಪರಮವೀರ ಚಕ್ರ ಬಿರುದನ್ನು ತಗೊಳ್ತಾ ಇದೆಯಾ ಅಂತ ನಿನ್ನ ತಲೆ ಮೇಲೆ ಇಟ್ಕೊಂಡು ತಿರುಗ್ಲಾ ಅಥವಾ ಹೆಮ್ಮೆ ಪಡ್ಬೇಕಾ? ಹೇಳಪ್ಪ, ಏನ್ ಮಾಡ್ಬೇಕು? ಹಾಗೆಲ್ಲ ಮಾತಾಡ್ಬೇಡಮ್ಮ. ನಿಜ ಹೇಳ್ತಾ ಇದೀನಮ್ಮ, ನಾನು ಯಾವ ತಪ್ಪು ಮಾಡಿಲ್ಲ. ನೀನೇ ಸಾಕ್ಷಿನ ಸಾಯಿಸಿದ್ದು. ಅವಳ ಸಾವಿಗೆ ನೀನೇ ಕಾರಣ. ನಾಚಿಕೆ ಆಗಲ್ವನು ನಿನ್ಗೆ? ಮಾಡ್ಬಾರ ತಪ್ಪನ್ನ ಮಾಡ್ಬಿಟ್ಟು ಬೇಲ್ ತಗೊಂಡು ಆಚೆ ಬರ್ತಾ ಇದೆಯಲ್ಲ. ದೇವ್ ಪ್ರಾಣಗಳು ಹೇಳ್ತಾ ಇದೀನಮ್ಮ, ನನಗೆ ಬೇಲ್ ಕೊಡ್ತಿರೋದು ಯಾರು ಅಂತ ನನಗೆ ಗೊತ್ತಿಲ್ಲ. ಅವ್ರ ಲಾಯರ್ ಯಾರು ಅಂತಾನೂ ನನಗೆ ಗೊತ್ತಿಲ್ಲಮ್ಮ. ನಾನು ನಿಜ ಹೇಳ್ತಾ ಇದೀನಮ್ಮ. ಸಾಕ್ಷಿಗೆ ನಾನು ಆಕ್ಸಿಡೆಂಟ್ ಮಾಡಿಲ್ಲ. ನಾನು ಅದನ್ನ ಸಾಬೀತುಪಡಿಸ್ತೀನಿ. ಸಾಕ್ಷಿ ಸಮೇತ ಅದ್ ಯಾರು ಅಂತ ಕಣ್ಣಿಡ್ದು ನಿನ್ ಮುಂದೆ ನಿಲ್ಸ್ತೀನಿ. ನೀನು ಈ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಈಗ ನೀನು ಹೊರಗಡೆ ಬರಬೇಕು. ಹೌದು ಬಿಡು, ಸಾಕ್ಷಿನ ನೀನು ಕೊಂದಿಲ್ಲ ಅಂತ ಹೇಳೋದಕ್ಕೆ ಪ್ರೂವ್ ಮಾಡೋದಕ್ಕೆ ಸಾಕ್ಷಿಗಳನ್ನ ಹುಡುಕ್ಬೇಕಲ್ವಾ? ಬರಲೇಬೇಕು ನೀನು ಹೊರಗಡೆ. ನಾನು ಇನ್ನಷ್ಟು ನಿನ್ನಿಂದ ನೋವನ್ನ ಅನುಭವಿಸ್ಬೇಕು ಅಲ್ವಾ? ನೀನು ಬೇಲ್ ತಗೊಂಡು ಆಚೆ ಬರೋದ್ರಿಂದ ಇನ್ನೂ ಅದೆಷ್ಟು ಅಮಾಯಕರು ನೋವನ್ನ ಅನುಭವಿಸ್ಬೇಕೇನು? ಒಂದು ಕೆಲಸ ಮಾಡು, ಜೈಲಿಂದ ನೀನು ಆಚೆಗೆ ಬರೋ ಬದಲು ಜೈಲಲ್ಲೇ ಇದ್ಬಿಡು. ಆಗ ನಿನ್ನ ಕೋಪ, ದ್ವೇಷ, ತಾಪ ಎಲ್ಲವೂ ಕಡಿಮೆ ಆಗುತ್ತೆ. ಸ್ವಲ್ಪ ಸುಧಾರಿಸ್ತೀಯ. ನೀನಂತ ಮಗನ ಹೆತ್ತಿದ್ದಕ್ಕೆ ನನ್ನನ್ನೇ ಕೋರ್ಟ್ ಕಟಕಟೆಗೆ ಹಚ್ಚೋ ಮಾಡಿಬಿಟ್ಟೆ ಅಲ್ಲ. ನೀನಂತ ಮಗ ಯಾವ ತಾಯಂದ್ರಿಗೂ ಹುಟ್ಟಬಾರ್ದು, ಯಾವ ತಾಯಂದ್ರಿಗೂ ಹುಟ್ಟಬಾರ್ದು ಕಣೋ.